हेलो स्टूडेंट्स एल्लरिगू नमस्कार इवत्तु नाकने दिन दिस इज द फोर्थ डे ऑफ बायोलॉजिकल क्लासिफिकेशन सो इल्लीवरेगे नावु किंगडम ब्रीफ आगि अदर हेसरु अवरु यार्यार प्रपोज माडिद्रु इदर बग्गे कलितिद्वि क्लियर जस्ट रिवाइज दिस वन साइंटिस्ट यार्यार बंद्रु अवर हेसरु अनिसुत्ता नीवु हेळि सो बायोलॉजिकल क्लासिफिकेशन अंत हेळिद्रे लिविंग आर्गानिसम एल्ल ओंदु करेक्ट क्लासिफै माडोदु विंगडने माडोदु क्लियर So the two kingdom classification given by the Carolus Linnaeus. Avarkinta modalu Darwin avaru bandu sort of scientific aagi prayatna pattaru. Two kingdom classification andre yavudu? Adalli bari plant matte animalia aste. So it include only plant kingdom and animal kingdom. Ivu mooru kingdom inna yaru propose madidru. So ee two kingdom classification alli kelavu loopholes iddu. Kelavu tappu. Clear? Next adanantara obbaroboru ee scientist baru सो थ्री किंगडम क्लासिफिकेशन प्रोटिस्टा अंत ऐड दैट इज अर्नस्ट हैकल दैट इज अ डिफरेंट क्लियर मोर किंगडम क्लासिफिकेशन आम मतलब साइंटिस्ट बंद मोनेरा अंत ऐड दैट इज अ कोपलैंड दैट इज अ फोर किंगडम क्लासिफिकेशन अदरलू के तपुत अल्टिमेटली आर एच विटेकर बंद माइकोटा अंत किंगडम ऐडी सो ईद किंगडम क्लासिफिकेशन प्रपोसल को So this is a five kingdom classification. Idar bagge ond dotta table phylogenetic relationship ella nodidru. Hey, yav modlu bantu, yav nantara bantu ella nodidru. Yes. So try to answer this one. Yenen character idu? Monera idu unicellular prokaryotic. Idralli nucleus illa. Idralli cell wall on specific chemical inda madalpattide. That is peptidoglycane. Protista is also unicellular, but it is a eukaryotic. It is prokaryote, it is eukaryote. Yes, aidu idralli prokaryotic idu onde, monera onde, monera. Protista is a eukaryotic, but unicellular. So idralli ella different types of organisms are included. This is little bit hybrid group. Idralli one particular character antinilla, but main character unicellular eukaryotic. Clear? सो इदरल्ली केलोंदु प्राणिगळिदे केलोंदु गिडद मीन्स सम एनिमल्स आर सम ऑर्गेनिजम्स आर प्लांट लाइक सम ऑर्गेनिजम्स आर एनिमल लाइक सम आर द डीकंपोजर लाइक सो दैट्स व्हाई इट इज अ लिटिल बिट हाइब्रिड मिक्स सो इ प्रोटिस्टा कूडले माइकोटा एनिमेलिया एंड प्लांट यू मूर किंगडम वंदे सतु सो लास्ट टाइम यू वन्स अ फिगर दिस इज अ मोनेरा दिस इज अ माइकोटा दिस इज अ प्रोटिस्टा माइकोटा प्लांट किंगडम एनिमल किंगडम ई टाइप फिगर बंद सो दिस इज अ फाइलोजेनेटिक रिलेशन मोनेरा दिस इज अ मोनेरा दिस इज अ प्रोटिस्टा दिस इज अ माइकोटा दिस इज अ प्लांट एंड दिस इज एनिमेलिया यस सो ई माइकोटा कैरेक्टर इन सो दिस इज अ मल्टी सेलुलर इदरल्ली फिलामेंटस इरबहुदु कॉलोनियल फॉर्म इरबहुदु सो इल्ली ಇವು ತಮ್ಮ ಆಹಾರ ತಾವೇ ತಯಾರಿಸ್ಕೊಳ್ಳೋದಿಲ್ಲ ದ್ಯಾಟ್ಸ್ ವೈ ದೀಸ್ ಆರ್ ದ ಹೆಟ್ರೋಟ್ರೋಫಿಕ್ ಸ್ಪೆಸಿಫಿಕ್ಲಿ ಸ್ಯಾಪ್ರೋಫೈಟಿಕ್ ಇರುತ್ತೆ ದೇ ಆರ್ ಲಿವಿಂಗ್ ಆನ್ ದ ಡೆಡ್ ಆ್ಯಂಡ್ ಡಿಕೇಯಿಂಗ್ ಮಟೀರಿಯಲ್ ಕೊಳೆಯುವ ವಸ್ತು ಮೇಲೆ ಬೆಳೆಯುತ್ತದೆ ಮೈಕೋಟಾ ದೀಸ್ ಆರ್ ನಾನ್ ಗ್ರೀನ್ ಇದು ಹಸಿರು ಕಲರ್ ಬರೋದಿಲ್ಲ ನೀವು ನಾಯಿ ಕೊಡೆ ಅಥವಾ ಅಗ್ಯಾರಿಕಸ್ ಮಶ್ರೂಮ್ ನೋಡಿದರೆ ಬಿಳಿ ಕಲರ್ ಸೊ ಮೈಕೋಟಾ ದೀಸ್ ಆರ್ ಡಿಕಂಪೋಸರ್ಸ್ ಮೇನ್ ಎಸ್ ನೆಕ್ಸ್ಟ್ ಒನ್ ಪ್ಲಾಂಟ್ ಆ್ಯಂಡ್ ಎನಿಮೇಲಿಯಾ ಯು ಆರ್ ನೋ ಪ್ಲಾಂಟ್ ಮೀನ್ಸ್ ದೀಸ್ ಆರ್ ಗ್ರೀನ್ plant in which photosynthesis takes place they prepare their own food animalia these are the heterotrophic they depend on the plant for the food purpose tamahara samagi gidad mel dependent irutare so this is a five kingdom classification yes so you table agli correct ag maarkobe next one after that we started the kingdom monera yes adralli kelvondu topic now start maadidru So Monera lage, so the Monera kingdom we started. Monera means, so it include all bacteria. Yes, so idu anstakar bacteria again now introduction. So this include the bacteria, unicellular prokaryotic organism. If you take the pinch of soil, so swalpa mannu tagondu neevu micro microscope nalli analysis madidre alli thousands of bacteria kanustu clear so these bacteria can live in the comfortable environmental condition also and very harsh condition also
ಹಾರ್ಶ್ ಅಂತಿದ್ರೆ ಟೆಂಪರೇಚರ್ ಹೆಚ್ಚಿರ್ಬೋದು, ಪಿಎಚ್ ಹೆಚ್ಚು ಕಡಿಮೆ ಇರ್ಬೋದು, ಅಂತ ಕಂಡೀಷನ್ ಅಲ್ಲೂ ಈ ಬ್ಯಾಕ್ಟೀರಿಯಾ ಆರಾಮಾಗಿ ಜೀವಿಸುತ್ತೆ. ಸೊ ದೇ ಲಿವ್ ಇನ್ ದ ಹಾಟ್ ಸ್ಪ್ರಿಂಗ್ಸ್, ಡೆಸರ್ಟ್ಸ್, ಈವನ್ ಇನ್ ದ ಕೋಲ್ಡ್ ಸ್ನೋ, ಈವನ್ ಇನ್ ಸೈಡ್ ದ ಬಾಡಿ ಆಫ್ ಅದರ್ ಆರ್ಗ್ಯಾನಿಸಮ್, ಇವು ಎಲ್ಲ ಬೇಕಾದಲ್ಲಿರುತ್ತೆ. ಸೊ ಮೇನ್ ಅಂತ ಹೇಳಿ ಬೇಸ್ಡ್ ಆನ್ ದ ಶೇಪ್ ಆಫ್ ದಟ್ ಬ್ಯಾಕ್ಟೀರಿಯಾ, ದ ಬ್ಯಾಕ್ಟೀರಿಯಾಸ್ ಆರ್ ಕ್ಲಾಸಿಫೈಡ್ ಟು ಫೋರ್ ಗ್ರೂಪ್ಸ್. ಸೊ ಇನ್ನ ಶೇಪ್ ಹೇಳ್ತೇನೆ. ಸೊ ದ ಬ್ಯಾಕ್ಟೀರಿಯಾ ಇಸ್ ಐದರ್ ಸ್ಪೆರಿಕಲ್, ಅಂದರೆ ಯಾವುದು, ಇಫ್ ದ ಬ್ಯಾಕ್ಟೀರಿಯಾ ಇಸ್ ಎ ರಾಡ್ ಶೇಪ್ ದೆನ್ ಇಟ್ ಇಸ್ ಕಾಲ್ಡ್ ಆಸ್ ಡಿಫ್ರೆಂಟ್ ಟರ್ಮ್. ಇಫ್ ದ ಬ್ಯಾಕ್ಟೀರಿಯಾ ಇಸ್ ಎ ಕಾಮಾ ಶೇಪ್ ದೆನ್ ಇಟ್ ಇಸ್ ಡಿಫ್ರೆಂಟ್ ಒನ್. ಇಫ್ ದ ಬ್ಯಾಕ್ಟೀರಿಯಾ ಇಸ್ ಎ ಸ್ಪೈರಲಿ ಕಾಯಿಲ್ ಒನ್ ದೆನ್ ಇಟ್ ಇಸ್ ಎ ಡಿಫ್ರೆಂಟ್ ಒನ್. ಟರ್ಮಿನಾಲಜಿ ನಿಮ್ಮನ್ನು ಮೇಕಿದೆ. ದಿಸ್ ಇಸ್ ಸ್ಪೆರಿಕಲ್, ಇಟ್ ಇಸ್ ಕಾಲ್ಡ್ ಆಸ್ ಎ ಕೋಕಸ್. This is a rod shape. This is called as a bacillus. Idu comma shape ide. This is called as a vibrium. Idu spinal. Istu topic now cover madu. Monerally bacteria ee naakralli yavana shape irabodu mat kele bere shape ide. So these are the classification of bacteria based on shape. Up till here we finished. Illi mata na mugisittu. Idralli enaru problem idre textbook agli athwa whatever the material given from the college side, just go through that. First difficulty illa. Now come to the next topic. Ee monera dalle ee bacteria hege classify madidre nodukondu. Clear? So the monera include all bacteria. Yes, these bacteria are classified into broadly two types. One do this is ಆರ್ಚಿ ಬ್ಯಾಕ್ಟೀರಿಯಾ ಅಥವಾ ಆರ್ಕಿ ಬ್ಯಾಕ್ಟೀರಿಯಾ, ಮತ್ತೊಂದು ಯು ಬ್ಯಾಕ್ಟೀರಿಯಾ. ಎಸ್, ಇಟ್ ಇಸ್ ಅ ಬ್ರಾಡ್ ಕ್ಲಾಸಿಫಿಕೇಶನ್. ಆರ್ಕಿ ಬ್ಯಾಕ್ಟೀರಿಯಾ, ಯು ಬ್ಯಾಕ್ಟೀರಿಯಾ. ಫಸ್ಟ್ ನಾವು ಇದು ಮುಗಿಸೋಣ, ಆಮೇಲೆ ಇದು. ಸೊ ಆರ್ಕಿ ಬ್ಯಾಕ್ಟೀರಿಯಾ ಮೀನ್ಸ್ these are very primitive, very simple. Yeah? So these live in very harsh condition. So bhag ಕಷ್ಟ ಪರಿಸ್ಥಿತಿಯಲ್ಲಿ ಇರುತ್ತೆ. ಮೀನ್ಸ್ ಹಾರ್ಸ್ ಕಂಡೀಷನ್ ಮೀನ್ಸ್ ಸರೌಂಡಿಂಗ್ ಕಂಡೀಷನ್ ಫೇವರೇಬಲ್ ಇರುವುದಿಲ್ಲ. ಕ್ಲಿಯರ್? ದೇ ಲಿವ್ ಇನ್ ವೆರಿ ಹಾರ್ಷೆಸ್ಟ್ ಕಂಡೀಷನ್. ಒನ್ ವೈ ಮೀನ್ಸ್ ದೇರ್ ಸೆಲ್ ವಾಲ್ ಈಸ್ ಮೇಡ್ ಅಪ್ ಆಫ್ ಸ್ಪೆಷಲ್ ಕೆಮಿಕಲ್ಸ್. ಸೊ ಈ ಬ್ಯಾಕ್ಟೀರಿಯಾದಲ್ಲಿ ಅದರ ಹೊರಗಿನ ಸೆಲ್ ವಾಲ್ ಏನಿರುತ್ತಲ್ಲ, ಸೊ ಇನಿಷಿಯಲಿ ಮೊನೆರಾ ಒಳಗೆ ಹೇಳಿದ್ದೆ ದ ಸೆಲ್ ವಾಲ್ ಇಸ್ ಮೇಡ್ ಅಪ್ ಆಫ್ ಪೆಪ್ಟಿಡೋ ಗ್ಲೈಕಿನ್. ಸೊ ಇದರಲ್ಲಿ ಸೆಲ್ ವಾಲ್ ಈಸ್ ಮೇಡ್ ಅಪ್ ಆಫ್ ಸಮ್ ಸ್ಪೆಷಲ್ ಕೆಮಿಕಲ್, ದಟ್ಸ್ ವೈ ದೇ ಕ್ಯಾನ್ ಈಸಿಲಿ ಸರ್ವೈವ್ ಇನ್ ವೆರಿ ಹಾರ್ಷ್ ಕಂಡೀಷನ್. ಈ ಹಾರ್ಷ್ ಕಂಡೀಷನ್ ಮೇಲೆ ಸೊ ದ ಆರ್ಚಿ ಬ್ಯಾಕ್ಟೀರಿಯಾಸ್ ಆರ್ ಕ್ಲಾಸಿಫೈಡ್ ಟು ಮೀನ್ಸ್ ದೇ ಆರ್ ಗ್ರೂಪ್ ಇನ್ ಟು ತ್ರೀ ಕ್ಲಾಸಸ್. ಸೊ ಇಫ್ ದೇ ಲಿವ್ ಇನ್ ಸೊ ವೆರಿ ಹಾರ್ಷ್ ಕಂಡೀಷನ್ ಆಯ್ತಲ್ಲ, ಒನ್ ನೇರ್ ಇಫ್ ದೇ ಲಿವ್ ಇನ್ ಸಾಲ್ಟಿ ಏರಿಯಾ, ಎಲ್ಲಿ ಉಪ್ಪು ಹೆಚ್ಚಿರ್ತಲ್ಲ ಅಂತ ಏರಿಯಾ ಉಪ್ಪು ನೀರು. ಇಫ್ ದೇ ಲಿವ್ ಇನ್ ಸಾಲ್ಟಿ ಏರಿಯಾ ದೆನ್ ದೇ ಆರ್ ಕಾಲ್ಡ್ ಆಸ್ ಎ ಹ್ಯಾಲೋ ಫೈಲ್ಸ್. ಹ್ಯಾಲೋ ಫೈಲ್ಸ್. ಎಸ್, ಇಫ್ ದ ಆರ್ಚಿ ಬ್ಯಾಕ್ಟೀರಿಯಾ ಲಿವ್ ಇನ್ ವೆರಿ ಸಾಲ್ಟಿ ಏರಿಯಾ,
ಉಪ್ಪಿನಂಶ ಎಲ್ಲಿರುತ್ತಲ್ಲ ಅಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಹ್ಯಾಲೋಫೈಲ್ಸ್ ಅಂತ. ಇಫ್ ದೇ ಲಿವ್ ಇನ್ ಹಾಟ್ ಸ್ಪ್ರಿಂಗ್ಸ್, ಇಲ್ಲಿ ಎರಡು ಕಂಡೀಷನ್ ಬಂದು ಹಾಟ್ ಮೀನ್ಸ್ ಟೆಂಪರೇಚರ್ ಹೆಚ್ಚಿದ್ದು, ಸ್ಪ್ರಿಂಗ್ ಮೀನ್ಸ್ ಸಮ್ ಟೈಮ್ ದೀಸ್ ಆರ್ ದ ಸಾಲ್ಟಿ ವಾಟರ್ಸ್ ಮೀನ್ಸ್ ಎಸಿಡಿಕ್ ಒನ್. ಸೊ ದ ಆರ್ಚಿ ಬ್ಯಾಕ್ಟೀರಿಯಾ ವಿಚ್ ಆರ್ ಲಿವಿಂಗ್ ಹಾಟ್ ಸ್ಪ್ರಿಂಗ್ಸ್ ಒನ್ ಆರ್ ಕಾಲ್ಡ್ ಎಸ್ ಎ ಥರ್ಮೋ ಎಸಿಡೋ ಫೈಲ್ಸ್. ಎಸ್, ಆರ್ಚಿ ಬ್ಯಾಕ್ಟೀರಿಯಾ ಒಂದು ವರ್ಗ, ಇದು ಬಹಳ ಸಿಂಪಲ್ ಆಗಿರುತ್ತೆ. ಸೊ ದೇ ಲಿವ್ ಇನ್ ವೆರಿ ವೆರಿ ಹಾರ್ಶ್ ಕಂಡೀಷನ್. ಆ ಹಾರ್ಶ್ ಕಂಡೀಷನ್ ಇರಲಿಕ್ಕೆ ಸಾಧ್ಯ ಎದಕ್ಕಾಗುತ್ತೆ, ಸೆಲ್ ವಾಲ್ ಇಸ್ ಮೇಡ್ ಅಪ್ ಆಫ್ ಸ್ಪೆಸಿಫಿಕ್ ಕೆಮಿಕಲ್ಸ್ ಒನ್. ಇಫ್ ದ ಆರ್ಚಿ ಬ್ಯಾಕ್ಟೀರಿಯಾ ಲಿವ್ ಇನ್ ಸಾಲ್ಟಿ ಕಂಡೀಷನ್, ಉಪ್ಪಿರೋ ಅಂಶದಲ್ಲಿ ಅದಿಂತಿದೆ, ಅದಕ್ಕೆ ಹ್ಯಾಲೋಫೈಲ್ಸ್ ಅಂತಿದ್ರೆ. ಹಾಟ್ ಸ್ಪ್ರಿಂಗ್ಸ್ ಅಂತಿದ್ರೆ ಬಿಸಿ ಬಿಸಿ ನೀರಿನ ಬುಗ್ಗೆಗಳು ಇತ್ತಂತಿದ್ರೆ ಅಲ್ಲಿ ಥರ್ಮೋ ಎಸಿಡೋ ಫೈಲ್ಸ್ ಅಂತಿದ್ದಾರೆ. ಸೊ ದೀಸ್ ಆರ್ ಕಾಲ್ಡ್ ದ ಥರ್ಮೋ ಎಸಿಡೋ ಫೈಲ್ಸ್. ಇಫ್ ದೇ ಲಿವ್ ಇನ್ ಮಾರ್ಷಸ್, ಮಾರ್ಷಸ್ ಅಂತಿದ್ರೆ ಸಪೋಸ್ ಒಂದು ಏರಿಯಾ ಇದೆ, ಅಲ್ಲಿ ಕಂಟಿನ್ಯೂಸ್ ನೀರು ನಿಂತಿದೆ, ಅದರಲ್ಲಿ ಕೆಲವೊಂದು ಗಿಡ ಬೆಳೆದಿದೆ. ಸೊ ಅಂತ ಏರಿಯಾ ಮಾರ್ಷಿ ಏರಿಯಾ ಅಂತ, ಅದು ನೀರು ಒಣಗೋದೇ ಇಲ್ಲ ಏನೋ. ಸೊ ದ ಮಾರ್ಷಿ ಏರಿಯಾ ಮೀನ್ಸ್ ದೀಸ್ ಆರ್ ಕಾಲ್ಡ್ ಆಸ್ ಎ ವೆಟ್ ಲ್ಯಾಂಡ್. ಸೊ ನೀರು ಕಂಟಿನ್ಯೂಸ್ ನಿಂತಿರುತ್ತೆ. ಸೊ ಫಾರ್ ಎಕ್ಸಾಂಪಲ್, ಇಫ್ ಯು ಟೇಕ್ ಎನಿ ಏರಿಯಾ ಸ್ಪೆಸಿಫಿಕ್ಲಿ, ಇಫ್ ಯು ಗೋ ಟು ದ ಹಿಪ್ಪರಿಗೆ ಏರಿಯಾ, ಹಿಪ್ಪರಿಗೆಯಲ್ಲಿ ಆ ಡ್ಯಾಮ್ ಬ್ಯಾರೇಜ್ ಬದಿಗೆ ಅಲ್ಲೆಲ್ಲ ನೀರು ಕಂಟಿನ್ಯೂಸ್ ನಿಂತಿರುತ್ತೆ, ದಟ್ ಈಸ್ ಕಾಲ್ಡ್ ಮಾರ್ಷಿ ಏರಿಯಾ. ನೀರು ಥ್ರೂ ಔಟ್ ದ ಏರಿಯಾ ಇಟ್ ಇಸ್ ವಿಸಿಬಲ್, ಸೊ ಈಗ ಒಣಗೋದಿಲ್ಲ. ಸೊ ದೀಸ್ ಮಾರ್ಷಿ ಏರಿಯಾ. ಸೊ ದ ಆರ್ಚಿ ಬ್ಯಾಕ್ಟೀರಿಯಾ ವಿಚ್ ಆರ್ ಲಿವ್ ಇನ್ ಮಾರ್ಷಿ ಏರಿಯಾ ಸ್ಪೆಸಿಫಿಕ್ಲಿ ಕಾಲ್ಡ್ ಆಸ್ ಎ ಮೆಥೆನೋಜನ್ಸ್. ಸೊ ಈ ಮೂರು ಹೆಸರು ಬಂದು, ಸೊ ದಿಸ್ ಆರ್ ದ ಇಂಪಾರ್ಟೆಂಟ್ ಒನ್. ಸೊ ಬೇಸ್ಡ್ ಆನ್ ದಿಸ್ ತ್ರೀ ಮಾರ್ಕ್ ಕ್ವಶನ್ ಈಸ್ ಗೋಯಿಂಗ್ ಟು ಆಸ್ಕ್. ಸೊ ರೈಟ್ ಅ ನೋಟ್ ಆನ್ ಆರ್ಚಿ ಬ್ಯಾಕ್ಟೀರಿಯಾ ಕೇಳಿದ್ರು. ಹೌದಪ್ಪ, ನಿಮ್ಗೆ ಆರ್ಚಿ ಬ್ಯಾಕ್ಟೀರಿಯಾ ಬಗ್ಗೆ ನಿಮ್ಗೆ ಏನು ಗೊತ್ತಿದೆ ಬರೀರಿ ಅಂತಿದ್ರೆ, ಇಷ್ಟ್ ಪಾಯಿಂಟ್ ಬರೀರಿ. ನಾವು ದೇ ಆರ್ ವೆರಿ ಪ್ರಿಮಿಟಿವ್, ದೇ ಲಿವ್ ಇನ್ ವೆರಿ ಹಾರ್ಶ್ ಕಂಡೀಷನ್ ಬಿಕಾಸ್ ದೇ ಆರ್ ವಾಲ್ ಇಸ್ ಮೇಡ್ ಅಪ್ ಆಫ್ ಸ್ಪೆಷಲ್ ಕೆಮಿಕಲ್, ದಾಟ್ಸ್ ವೈ ಇಟ್ ಇಸ್ ಪಾಸಿಬಲ್ ಟು ಲಿವ್ ಇನ್ ಅ ಹಾರ್ಶ್ ಕಂಡೀಷನ್. ನಾವು ಬೇಸ್ಡ್ ಆನ್ ದೇರ್ ಹ್ಯಾಬಿಟ್ಯಾಟ್ ಆರ್ ದ ಎನ್ವಿರಾನ್ಮೆಂಟ್ ವೇರ್ ದೇ ಲಿವ್, ದ ಆರ್ಚಿ ಬ್ಯಾಕ್ಟೀರಿಯಾ ಕ್ಲಾಸಿಫೈಡ್ ಟು ತ್ರೀ ಗ್ರೂಪ್ಸ್. ಇಫ್ ದೇ ಲಿವ್ ಇನ್ ಸಾಲ್ಟ್ ಏರಿಯಾ ದೇ ಆರ್ ಕಾಲ್ಡ್ ಹ್ಯಾಲೋಫೈಲ್ಸ್. ನಿಮಗೆ ಹಿಂಗೆ ಕೇಳೋದು, ಹ್ಯಾಲೋಫೈಲ್ಸ್ ಅಂದರೆ ಏನು? ಹ್ಯಾಲೋಫೈಲ್ಸ್ ಅಂದರೆ ಇವು ಆರ್ಚಿ ಬ್ಯಾಕ್ಟೀರಿಯಾ, ಅವು ಸಾಲ್ಟಿ ಏರಿಯಾದಲ್ಲಿರುತ್ತೆ. ಇಫ್ ದೇ ಲಿವ್ ಇನ್ ಹಾಟ್ ಸ್ಪ್ರಿಂಗ್ಸ್, ಅದಕ್ಕೆ ಏನಂತಾರೆ ಥರ್ಮೋ ಎಸಿಡೋಫೈಲ್ಸ್. ಥರ್ಮೋ ಮೀನ್ಸ್ ಟೆಂಪ್ರೇಚರ್ ರಿಲೇಟೆಡ್, ಎಸಿಡೋ ಮೀನ್ಸ್ ನೀವು ಪಿ ಎಚ್ ಗೊತ್ತಿದೆ, ಪಿ ಎಚ್ ಅಂದರೆ ಎಸಿಡಿಕ್ ಬೇಸಿಕ್ ಪಿ ಎಚ್ ಇರ್ತಾರೆ. ಎಸಿಡೋ ಮೀನ್ಸ್ ಇಫ್ ದ ಪಿ ಎಚ್ ಇಸ್ ಲೆಸ್ ದೆನ್ 7, ಇಲ್ಲಿ ಪಿ ಎಚ್ ಎರಡು ಮೂರು ಇರುತ್ತೆ, ಥರ್ಮೋ ಎಸಿಡೋ ಫೈಲ್ಸ್. ಎಸ್. ಥರ್ಡ್ ಒನ್, ಇಫ್ ದೇ ಲಿವ್ ಇನ್ ಮಾರ್ಷಿ ಏರಿಯಾ, ಮಾರ್ಷಿ ಅಂದರೆ ಕಂಟಿನ್ಯೂಸ್ ನೀರು ನಿಂತಿದ್ದೇನೇ ಇರುತ್ತಲ್ಲ, ಸೊ ವೆಟ್ ಲ್ಯಾಂಡ್ ಅಲ್ಲಿ ಅಂಥದಕ್ಕೆಲ್ಲ ಮೆಥನೋಜನ್ಸ್ ಅಂತಿದ್ದಾರೆ. ಈಗ ಇಲ್ಲಿ ಮತ್ತೊಂದು ಟರ್ಮ್ ನೋಡಿ, ಮೆಥೆನೋ ಮೀನ್ಸ್ ಮೀಥೇನ್ ಗ್ಯಾಸ್, ಜನ್ಸ್ ಮೀನ್ಸ್ ಪ್ರೊಡ್ಯೂಸಿಂಗ್ ಒನ್. ಸೊ ಈ ಮೆಥನೋಜನ್ಸು ಮತ್ತೆಲ್ಲಿ ಕಾಣ್ಬೋದು ಅಂತ ಹೇಳಿದ್ರೆ, ದೀಸ್ ಮೆಥನೋಜನ್ಸ್ ಆರ್ ಆಲ್ಸೋ ಸೀನ್ ಇನ್ ದ ಗಟ್ ಆಫ್ ರುಮಿನೆಂಟ್. ಈಗ ಇಲ್ಲಿ ಗಟ್ ಆಫ್ ರುಮಿನೆಂಟ್ ಇದೆ, ಮೆಥನೋಜನ್ಸ್ ಆಲ್ಸೋ ಸೀನ್ ಇನ್ ಗಟ್ ಆಫ್ ರುಮಿನೆಂಟ್ಸ್. ಈಗ ರುಮಿನೆಂಟ್ಸ್ ಅಂದ್ರೆ ಗಟ್ ಅಂದ್ರೆ ಜೀರ್ಣಾಂಗ ಯೂಹ, ಕ್ಲಿಯರ್? ಗಟ್ ಮೀನ್ಸ್ ಸ್ಪೆಸಿಫಿಕ್ಲಿ ಸ್ಮಾಲ್ ಇಂಟೆಸ್ಟೈನ್, ಲಾರ್ಜ್ ಇಂಟೆಸ್ಟೈನ್ ಇಲ್ಲ. ಗಟ್ ಆಫ್ ರುಮಿನೆಂಟ್ಸ್ ಅಂತಿದ್ರೆ, ಈ ರುಮಿನೆಂಟ್ ಅಂತಿದ್ರೆ ಪ್ರಾಣಿಯಲ್ಲಿ ಮೆಲುಕು ಹಾಕುವ ಪ್ರಾಣಿ, ನೀವು ಆಕಳ ಎಮ್ಮೆ ತಗೊಂಡ್ತೀವಿ. ಸೊ ಫಸ್ಟ್ ದೇ ವಿ ಫೀಲ್ ದ ಫಾಡ, ಅವು ಹುಲ್ಲು ತಿನ್ನುತ್ತೆ ನುಂಗುತ್ತೆ, ಆಮೇಲೆ ವಾಪಸ್ ತೆಗೆದು ಮೆಲುಕು ಹಾಕಿ ಮತ್ತೆ ನುಂಗುತ್ತೆ. ಸೊ ಅಂತ ಏನು ಬಂದಿದ್ದು ರುಮಿನೆಂಟ್ಸ್ ಅಂತ. ಎಸ್.
The gut of ruminant means, if you take these animals, for example, cow, buffalo, so in their digestive system, these methanogens are there. These methanogens, ruminants, they produce methane gas. So this is an important point. Yes, Archaebacteria is important one. So in the moon hasar bandhu, halophiles, thermoacidophiles, and methanogens. In one marks question kya bodo, moru se si moon marks question kya bodo, one sata nanjadge. Pronounce one. Archaebacteria means they are very, very primitive. They are simple. Clear? So they live in very harsh condition because their cell wall is made up of specific chemicals. So based on habitat, Archaebacteria are three types. Halophiles are living in the salty area. Thermoacidophiles live in the hot springs. Yes, in temperature mein chide pH nu kadme ide. pH means that will decide the acidic and basicity of the solution. So thermoacidophiles, methanogens are living in a marshy area. Methanogens also seen in the gut of ruminant. Melakhaku prani intestine bhagadalli you bacteria mat kanu. Clear? So these methanogens produce the methane gas. Is this clear? So Archaebacteria kedre you more line gotte halophiles, thermoacidophiles, and methanogens. Is this clear? Now straight away we will go to the eubacteria. So Archaebacteria is what? Only this line I will draw. Remaining topic, I will write this up. So eubacteria means these are called as a true bacteria. Means what is different this one? How the pie you khare, you sold one. Okay. So these are first origin, these are later in Amil Bandit. So these are the true bacteria. Suppose if you want to study the bacteria, these are available anywhere. You see the yellow. So on the salty area, hot spring area, marshy area, ruminant, intestine in the eubacteria. So eubacteria available in the normal condition. Normal condition means harsh condition you survive. Even normal condition is very stable. Eubacteria. So eubacteria means illi they have rigid cell wall, and if they are motile they have flagella. Yes, so other than bacteria in the so they have rigid cell wall. Other cell walls are thicker. If they are motile, they have the flagella. Suppose in movement particle, it is called flagella. This is the flagella. Clear? Based on nutrition, you are eubacteria again classified into two types. One is autotrophic, second one is heterotrophic. So in last class we heard this term. Autotrophic andre tama ahara tame tayaris kolludu. Heterotrophic means the bacteria which depend on the other organs. Yes, ee autotrophic antidre mattadralli year. Yes, so if they prepare by using the sunlight, they are called as a photosynthetic. Photo means Suryan Kiran. If they prepare their own food by chemical reaction, then they are called as the chemo
ಸಿಂಥೆಟಿಕ್ ಅಂದರೆ ಕೆಮಿಕಲ್ ರಿಯಾಕ್ಷನ್ನಲ್ಲಿ ಅವು ಆರ್ ಎನರ್ಜಿ ಟ್ರ್ಯಾಪ್ ಮಾಡುತ್ತೆ. ಹೆಟ್ರೋಟ್ರೋಫಿಕ್ ಮೀನ್ಸ್ ದೇ ಆರ್ ಮೋಸ್ಟ್ಲಿ ಪ್ಯಾಥೋಜೆನಿಕ್ ಪ್ಯಾರಾಸೈಟಿಕ್. ದೀಸ್ ಆರ್ ದ ಐದರ್ ಪ್ಯಾರಾಸೈಟಿಕ್ ಆರ್ ಸ್ಯಾಪ್ರೋಫೈಟಿಕ್. ಕ್ಲಿಯರ್? ಸೊ ಆರ್ಚಿ ಬ್ಯಾಕ್ಟೀರಿಯಾ ಒಂದು ಬೇರೆ ಗ್ರೂಪ್. ಯು ಬ್ಯಾಕ್ಟೀರಿಯಾಸ್ ಆರ್ ಕಾಲ್ಡ್ ಇಸ್ ಎ ಟ್ರೂ ಬ್ಯಾಕ್ಟೀರಿಯಾ. ದೇರ್ ದೇ ಹ್ಯಾವ್ ದ ರಿಜಿಡ್ ಸೆಲ್ ವಾಲ್. ಇಫ್ ದೇ ಆರ್ ಮೋಟೈಲ್, ಈಗ ಮೋಟೈಲ್ ಅಂದ್ರೆ ಏನು? ಮೋಟೈಲ್ ಅಂದ್ರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋದ್ರೆ ಅದಕ್ಕೆ ಮೋಟೈಲ್ ಅಂತಾರೆ. ಮೊಬೈಲ್ ಮೋಟೈಲ್ ಮೀನ್ಸ್ ಸೊ ದೇ ಹ್ಯಾವ್ ದ ಕೆಪಾಸಿಟಿ ಟು ಮೂವ್ ಫ್ರಮ್ ಒನ್ ಪ್ಲೇಸ್ ಟು ಅನದರ್ ಪ್ಲೇಸ್ ಓನ್ಲಿ ಡ್ಯೂ ಟು ಪ್ರೆಸೆನ್ಸ್ ಆಫ್ ಐದರ್ ಫ್ಲಾಜೆಲ್ಲಾ ಆರ್ ಸಿಲಿಯಾ ಎನಿಥಿಂಗ್. ಇದ್ರ ಮೇಲೆ ಫ್ಲಾಜೆಲ್ಲಾ ಅಂತೇಳಿ ಈ ಟೈಪ್ ಒಂದು ಆರ್ಗನ್ ಇರುತ್ತೆ, ಬಡ್ಕೊಂಡು ಅದು ಮುಂದೆ ಹೋಗಿ. ಸೊ ದೀಸ್ ಆರ್ ದ ಟ್ರೂ ಬ್ಯಾಕ್ಟೀರಿಯಾ. ನಾವು ಬೇಸ್ ಆನ್ ನ್ಯೂಟ್ರಿಷನ್ ಯು ಬ್ಯಾಕ್ಟೀರಿಯಾಸ್ ಐದರ್ ಅಟೋಟ್ರೋಫಿಕ್. ಅಟೋ ಮೀನ್ಸ್ ಸೆಲ್ಫ್. ಎಸ್, ಅಟೋಟ್ರೋಫಿಕ್ ಮೀನ್ಸ್ ದೇ ಪ್ರಿಪೇರ್ ದೇರ್ ಓನ್ ಫುಡ್. ಇಫ್ ದೇ ಯೂಸ್ ಸನ್ಲೈಟ್, ಎಸ್, ದೆನ್ ಇಟ್ ಇಸ್ ಅ ಫೋಟೋಸಿಂಥೆಟಿಕ್. ಇಫ್ ದೇ ಯೂಸ್ ಕೆಮಿಕಲ್ ರಿಯಾಕ್ಷನ್, ದೆನ್ ಇಟ್ ಇಸ್ ಅ ಕೀಮೋಸಿಂಥೆಟಿಕ್. ಇಫ್ ದೇ ವಿಲ್ ನಾಟ್ ಪ್ರೊಡ್ಯೂಸ್ ದೇರ್ ಓನ್ ಫುಡ್, ದೇ ಡಿಪೆಂಡ್ ಆನ್ ಅದರ್ ಆರ್ಗ್ಯಾನಿಸಮ್, ಐದರ್ ದೇ ಆರ್ ಪ್ಯಾರಾಸೈಟಿಕ್ ಆರ್ ಸ್ಯಾಪ್ರೋಫೈಟಿಕ್. ಕ್ಲಿಯರ್? ಸೊ ದಿಸ್ ಇಸ್ ದ ಕ್ಲಾಸಿಫಿಕೇಶನ್ ಆಫ್ ಯು ಬ್ಯಾಕ್ಟೀರಿಯಾ. ನಾವ್ ವಿ ಆರ್ ಗೋಯಿಂಗ್ ಟು ಕವರ್ ಫಸ್ಟ್ ಒಂದು ಫೋಟೋಸಿಂಥೆಟಿಕ್ ಬ್ಯಾಕ್ಟೀರಿಯಾ, ದೆನ್ ಕೀಮೋಸಿಂಥೆಟಿಕ್, ದೆನ್ ಹೆಟ್ರೋಟ್ರೋಫಿಕ್. ಒಂದು ಸಣ್ಣ ಎರಡೆರಡು ಲೈನ್ ಇದೆ. ಕ್ಲಿಯರ್? ವಿ ವಿಲ್ ಕವರ್ ದೀಸ್ ಬ್ಯಾಕ್ಟೀರಿಯಾ ಇನ್ ಡಿಟೇಲ್. ಸೊ ದಿಸ್ ಕ್ಲಿಯರ್? ಸೊ ಇದರಲ್ಲಿ ಕೆಲವೊಂದು ಟರ್ಮ್ಸ್ ಅಂತಂದ್ರೆ ಇವು ಮೂರೇ: ಆರ್ಚಿ ಬ್ಯಾಕ್ಟೀರಿಯಾ, ಹ್ಯಾಲೋಫೈಲ್ಸ್, ಥರ್ಮೋ ಎಸಿಡೋಫೈಲ್ಸ್ ಆ್ಯಂಡ್ ಮೆಥನೋಜನ್ಸ್. ಇವು ಮೂರು ಸೇರಿಸಿ ಆರ್ಚಿ ಬ್ಯಾಕ್ಟೀರಿಯಾ ಇರುತ್ತೆ. ಮೆಥನೋಜನ್ಸು ರುಮಿನೆಂಟ್ಸ್ ಗಟ್ಟಲ್ಲಿರುತ್ತೆ, ಸೊ ದೇ ಕ್ಯಾನ್ ಪ್ರಿಪೇರ್ ಮೀಥೇನ್ ಗ್ಯಾಸ್. ದಟ್ಸ್ ವೈ ದೀಸ್ ಆರ್ ಕಾಲ್ಡ್ ದ ಮೆಥನೋಜನ್ಸ್. ಎಸ್, ಸೊ ದಿಸ್ ಇಸ್ ಅಬೌಟ್ ದ ಆರ್ಚಿ ಬ್ಯಾಕ್ಟೀರಿಯಾ ಆ್ಯಂಡ್ ಬ್ಯಾಕ್ಟೀರಿಯಾ. ಜಸ್ಟ್ ಗೋ ಥ್ರೂ ದಿಸ್ ಬೋರ್ಡ್ ವನ್ಸ್. ಐ ವಿಲ್ ಡ್ರಾ ಅಗೇನ್, ಯು ಹ್ಯಾವ್ ಟು ರೈಟ್. ಓಕೆ, ಎಸ್ ಸ್ಟೂಡೆಂಟ್, ಎವ್ರಿಥಿಂಗ್ ಇಸ್ ಆನ್ ದ ಬೋರ್ಡ್. ಇದೇ ಕಂಟೆಂಟು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲೂ ಇದೆ, ನಿಮ್ಮ ನೋಟ್ಸ್ನಲ್ಲೂ ಇದೆ, ದ ಪ್ರಿಂಟೆಡ್ ಮಟೀರಿಯಲ್. ಟ್ರೈ ಟು ಅಂಡರ್ಸ್ಟ್ಯಾಂಡ್ ದಿಸ್. ಎಸ್, ಸೊ ಕಿಂಗ್ಡಮ್ ಮೊನೆರಾ ಈಸ್ ಆ್ಯಕ್ಚುಲಿ ಕಂಟೈನಿಂಗ್ ಬ್ಯಾಕ್ಟೀರಿಯಾಸಮ್. ಕ್ಲಿಯರ್? ಸೊ ಅದರಲ್ಲಿ ಒಂದು ಆರ್ಚಿ ಬ್ಯಾಕ್ಟೀರಿಯಾ, ಜಸ್ಟ್ ವಿ ಆರ್ ಫಿನಿಶ್ಡ್ ಒನ್. ಎರಡನೇದು ಯು ಬ್ಯಾಕ್ಟೀರಿಯಾ. ಆರ್ಚಿ ಬ್ಯಾಕ್ಟೀರಿಯಾ ಕ್ಲಾಸಿಫೈಡ್ ಟು ಹ್ಯಾಲೋಫೈಲ್ಸ್, ಥರ್ಮೋಎಸಿಡೋಫೈಲ್ಸ್ ಆ್ಯಂಡ್ ಮೆಥನೋಜನ್ಸ್. ಹ್ಯಾಲೋಫೈಲ್ ಸಾಲ್ಟಿ ಏರಿಯಾದಲ್ಲಿರುತ್ತೆ, ಥರ್ಮೋಎಸಿಡೋಫೈಲ್ಸ್ ಹಾಟ್ ಸ್ಪ್ರಿಂಗ್ಸ್ನಲ್ಲಿ, ಮೆಥನೋಜನ್ಸು ಮಾರ್ಷಿ ಏರಿಯಾ ಅಥವಾ ದ ಗಟ್ ಆಫ್ ದ ರುಮೆನ್. ಎಸ್, ಇದು ಬೇರೆ. ಈ ಯು ಬ್ಯಾಕ್ಟೀರಿಯಾ ಈಸ್ ಕ್ಲಾಸಿಫೈಡ್ ಟು ಟೂ ಟೈಪ್ಸ್: ಐದರ್ ಅಟೋಟ್ರೋಫಿಕ್ ಆರ್ ಹೆಟ್ರೋಟ್ರೋಫಿಕ್. ಇದು ಅಥವಾ ಇದು. ಅಟೋಟ್ರೋಫಿಕ್ ಮೀನ್ಸ್ ದೇ ಪ್ರಿಪೇರ್ ದೇರ್ ಓನ್ ಫುಡ್, ದೇ ಆರ್ ದ ಸೆಲ್ಫ್ ಪ್ರಿಪೇರ್ಡ್ ಮೀನ್ಸ್ ದೇ ಪ್ರಿಪೇರ್ ದೇರ್ ಫುಡ್ ಬೈ ಸೆಲ್ಫ್. ಸೊ ಹೆಟ್ರೋಟ್ರೋಫಿಕ್ ಮೀನ್ಸ್ ದೇ ಡಿಪೆಂಡ್ ಆನ್ ದ ಅದರ್ ಆರ್ಗನಿಸ್ ಫಾರ್ ದ ಫುಡ್ ಪರ್ಪಸ್. ಕ್ಲಿಯರ್? ಈಗ ಅಟೋಟ್ರೋಫಿಕ್ದಲ್ಲಿ ಮತ್ತೆ ಎರಡು. ಸಪೋಸ್ ಇಫ್ ದೇ ಪ್ರಿಪೇರ್ ದೇರ್ ಓನ್ ಫುಡ್ ಬೈ ಫೋಟೋಸಿಂಥೆಟಿಕ್ ಆಕ್ಟಿವಿಟಿ, ದೆನ್ ಇಟ್ ಇಸ್ ಕಾಲ್ ದ ಅಟೋಟ್ರೋಫಿಕ್ ಫೋಟೋಸಿಂಥೆಟಿಕ್ ಅಟೋಟ್ರೋಫ್. ಇಫ್ ದೇ ಪ್ರಿಪೇರ್ ಬೈ ದ ಕೆಮಿಕಲ್ ರಿಯಾಕ್ಷನ್, ದಟ್ ಇಸ್ ಕೀಮೋಸಿಂಥೆಟಿಕ್ ಅಟೋಟ್ರೋಫ್. ಇದು ಅಟೋಟ್ರೋಫ್ನಲ್ಲಿ ಇದೊಂದು ಭಾಗ, ಇದೊಂದು ಭಾಗ. ಎಸ್, ಸೊ ಫಸ್ಟ್ ಕಾನ್ಸಂಟ್ರೇಟ್ ಆನ್ ದಿಸ್ ಒನ್. ಫೋಟೋಸಿಂಥೆಟಿಕ್ ಅಟೋಟ್ರೋಫ್ ಮೀನ್ಸ್ ಕಾಮನ್ಲಿ ಕಾಲ್ಡ್ ಎಸ್ ಸೈನೋ ಬ್ಯಾಕ್ಟೀರಿಯಾ. ಸೈನೋ ಬ್ಯಾಕ್ಟೀರಿಯಾ. ಕ್ಲಿಯರ್? ಸೊ ದೇ ಹ್ಯಾವ್ ದ ಕ್ಲೋರೋಫಿಲ್ ಎ. ಇಲ್ಲಿಂದ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಈಗ ಕ್ಲೋರೋಫಿಲ್ ಅಥವಾ ಪತ್ರ ಹರಿತು ಅಂತ ಹೇಳ್ತೀರಿ ನೀವು. ಹಸಿರು ಗಿಡದಲ್ಲಿ ದ್ವಿತೀಯ ಸಂಶ್ಲೇಷಣ ಕ್ರಿಯೆ ನಡೀತೆ, ಅದಕ್ಕೆ ಕಾರಣ ಈ ಕ್ಲೋರೋಫಿಲ್ ಎ. ಇದ್ರ ಜೊತೆ ಕ್ಲೋರೋಫಿಲ್ ಬಿ, ಕ್ಲೋರೋಫಿಲ್ ಸಿ ಎಲ್ಲ ಇರುತ್ತೆ. ಬಟ್ ಈ ಸೈನೋ ಬ್ಯಾಕ್ಟೀರಿಯಾದಲ್ಲಿ ಕ್ಲೋರೋಫಿಲ್ ಎ ಇರುತ್ತೆ, ವಿಚ್ ಇಸ್ ಸಿಮಿಲರ್ ಟು ವಿಚ್ ಇಸ್ ಪ್ರೆಸೆಂಟ್ ಇನ್ ಗ್ರೀನ್ ಪ್ಲಾಂಟ್. ಹಸಿರು ಗಿಡದಲ್ಲಿ ಏನು ಕ್ಲೋರೋಫಿಲ್ ಇರುತ್ತಲ್ಲ, ಅದೇ ಕ್ಲೋರೋಫಿಲ್ ಎ ಈ ಸೈನೋ ಬ್ಯಾಕ್ಟೀರಿಯಾದಲ್ಲಿ. ಈಗ ಆ ಪತ್ರ ಹರಕ್ಕೆ ಇದ್ದಿದ್ದ ಕಾರಣ ಇವು ತಮ್ಮ ಆಹಾರ ತಾವೇ ತಯಾರಿಸ್ಕೊಳ್ಬೇಕು. ಸೊ ದೇ ಕಂಟೈನ್ ಕ್ಲೋರೋಫಿಲ್ ಎ ವಿಚ್ ಇಸ್ ಸಿಮಿಲರ್ ಟು ದ ಗ್ರೀನ್ ಪ್ಲಾಂಟ್.
They are also called as a blue-green algae. So these are also called as a either cyanobacteria, one desaru, atwa blue-green algae antanu karibodu. Clear? Mundu bhaala classification maduthe. Brown algae, red algae. These are called the blue-green algae. These are either unicellular, one day cell in the model pattabodu. Bhaala cell group kodi colony agirabodu. Atwa filamentous irabodu. Yes? ಈ ಒಂದೇ ಸೆಲ್ ಅಂತ ಹೇಳಿದ್ರೆ ಹಿಂಗಿರ್ಬೋದು ದಿಸ್ ಇಸ್ ಒನ್ ಸೆಲ್ ಕಾಲೋನಿ ಅಂತ ಹೇಳಿದ್ರೆ ದಿಸ್ ಇಸ್ ಅ ಕಾಲೋನಿ ಫಿಲಮೆಂಟಸ್ ಮೀನ್ಸ್ ಲೈಕ್ ದಿಸ್ ಒನ್ ಸೊ ಒಂದೊಂದು ಸೆಲ್ ಸೇರಿಸಿ ಎಸ್ ದೇ ಹ್ಯಾವ್ ಕ್ಲೋರೋಫಿಲ್ ಎ ವಿಚ್ ಇಸ್ ಸಿಮಿಲರ್ ಟು ದ ಗ್ರೀನ್ ಪ್ಲಾಂಟ್ ಕ್ಲೋರೋಫಿಲ್ ದೇ ಆಲ್ಸೋ ಕಾಲ್ಡ್ ಇಸ್ ಎ ಬ್ಲೂ ಗ್ರೀನ್ ಆಲ್ಗೆ ದೇ ಹ್ಯಾವ್ ಆರ್ ಯುನಿಸೆಲ್ಯುಲರ್ ಐದರ್ ಕಾಲೋನಿಯಲ್ ಆರ್ ಫಿಲಮೆಂಟಸ್ ಫಿಲಮೆಂಟಸ್ ಅಂದ್ರೆ ಎಳೆ ರೂಪದಲ್ಲಿ ಕ್ಲಿಯರ್ They live either in fresh water condition or marine water. Samudrad neeralli irabodu athwa salt water alli irabodu athwa terrestrial form. Bhoomi mellu irabodu. Yes, either fresh water form, marine water form or the terrestrial form. The colony is covered with a gelatinous sheath athwa mucilaginous sheath anta irthare. Suppose intha colony alli ee type filamentous form alli adar mele ondu ಜಿಲೆಟನ್ಸ್ ಶೀತ್ ಬರುತ್ತೆ ಕ್ಲಿಯರ್ ಈ ಫಿಗರ್ದಲ್ಲಿ ನೋಡೋದು ದೇ ಫಾರ್ಮ್ ದಿ ಸೈನೋಬ್ಯಾಕ್ಟೀರಿಯಾ ಫಾರ್ಮ್ ಬ್ಲೂ ಆನ್ ಇನ್ ಎ ಪೊಲ್ಯೂಟೆಡ್ ವಾಟರ್ ಬಾಡೀಸ್ ಪೊಲ್ಯೂಟೆಡ್ ವಾಟರ್ ಬಾಡಿ ಅಂತ ಹೇಳಿದ್ರೆ ಸಪೋಸ್ ನಿಮ್ಮ ಊರಲ್ಲಿ ಯಾವ್ದೊಂದು ಕೆರೆ ಹಳ್ಳ ಇದೆ ಕ್ಲಿಯರ್ ಸ್ಪೆಸಿಫಿಕ್ಲಿ ಕೆರೆ ಕ್ಲಿಯರ್ ಆ ನಿಂತಿದ್ದ ನೀರಲ್ಲಿ ಸಪೋಸ್ ಇಫ್ ಯು ಆ್ಯಡ್ ನ್ಯೂಟ್ರಿಯಂಟ್ಸ್ ಅದರಲ್ಲಿ ನೀವು ಪೋಷಕಾಂಶಗಳನ್ನು ಹೆಚ್ಚು ಆ್ಯಡ್ ಮಾಡ್ತೀರಿ ಬಟ್ಟೆ ತೊಳೆದ್ರಿಂದ ಡ್ಯೂ ಟು ದ ವಾಷಿಂಗ್ ಆಫ್ ಆಟೋಮೊಬೈಲ್ಸ್ ಡಿಟರ್ಜೆಂಟ್ ಯೂಸ್ ಮಾಡ್ತಾರೆ ಅದ್ರೊಳಗೆ ನ್ಯೂಟ್ರಿಯೆಂಟ್ಸ್ ಹೆಚ್ಚು ಬರುತ್ತೆ ಸೊ ದೆನ್ ಇಟ್ ಬಿಕೇಮ್ ಪೊಲ್ಯೂಟೆಡ್ ಈವನ್ ಸೀವೇಜ್ ವಾಟರ್ ಅದರಲ್ಲಿ ಹೋಗಿ ಡಂಪ್ ಆಗುತ್ತೆ ಸೊ ನ್ಯೂಟ್ರಿಯೆಂಟ್ ಹೆಚ್ಚಾದ ಕಾರಣ ದಟ್ ವಾಟರ್ ಬಿಕೇಮ್ ಪೊಲ್ಯೂಟೆಡ್ ಅದರಲ್ಲಿ ಹಸಿರು ಕಲರ್ ಒಂದು ಸ್ಕಮ್ ಬೆಳೆದು ಕ್ಲಿಯರ್ ದಟ್ ಈಸ್ ಕಾಲ್ಡ್ ಅ ಬ್ಲೂ ಕ್ಲಿಯರ್ ಸೊ ದೇ ಪ್ರೊಡ್ಯೂಸ್ ಬ್ಲೂ ಇನ್ ಎ ಪೊಲ್ಯೂಟೆಡ್ ವಾಟರ್ ಬಾಡೀಸ್ ದಿಸ್ ಇಸ್ ಅ ಸಿವಿಯರ್ ಪ್ರಾಬ್ಲಮ್ ಕ್ಲಿಯರ್ ಸಮ್ ಆಫ್ ದೆಮ್ ಫಿಕ್ಸ್ ದ ಅಟ್ಮಾಸ್ಫರಿಕ್ ನೈಟ್ರೋಜನ್ by the special cell called the heterocytes so kelon cyanobacteria vatavaranadalli iruva nitrogen dinitrogen irutundo aa nitrogen bhoomi fix madutha ee nitrogen cycle nimu first year allo baruthe clear so almost kelobru odirabodu nitrogen cycle alli atmosphere nimu vatavaranadalli nitrogen bhoomi fix madlike ee cyanobacteria kelon dela irutte aa special cells alli ಹೆಟ್ರೋಸಿಸ್ಟ್ಸ್ ಅಂತ ಅಥವಾ ಹೆಟ್ರೋಸೈಟ್ಸ್ ಕ್ಲಿಯರ್ ಸೊ ದೀಸ್ ಆರ್ ದ ಹೆಟ್ರೋಸೈಟ್ಸ್ ಈ ಇಲ್ಲೊಂದು ಫಿಗರ್ ತೆಗೆದ ಸೊ ದ ಫಿಗರ್ ಇಸ್ ಆಲ್ಸೋ ಗಿವನ್ ದ ಎನ್ಸಿಆರ್ ಟೆಕ್ಸ್ಟ್ ಬುಕ್ ದಟ್ ಈಸ್ ದ ಫಿಲಮೆಂಟಸ್ ಫಾರ್ಮ್ ಆಫ್ ದ ನಾಸ್ಟಾಕ್ ಕ್ಲಿಯರ್ ಸೊ ದೀಸ್ ಆರ್ ದ ಇಂಡಿವಿಜುವಲ್ ಸೆಲ್ಸ್ ವಿಚ್ ಇಸ್ ಕವರ್ಡ್ ಬೈ ದ ಮ್ಯುಸಿಲೇಜಿನಸ್ ಶೀತ್ ಆರ್ ದ ಜಿಲ್ಯಾಟಿನಸ್ ಶೀತ್ ಇನ್ ದಟ್ ಒನ್ ಸಮ್ ಸೆಲ್ಸ್ ಆರ್ ಡಿಮಾರ್ಕೇಟೆಡ್ ವಿತ್ ದ ರೆಡ್ ಕಲರ್ ಇದೊಂದು ಸೆಲ್ಲು ಇದೊಂದು ಸೆಲ್ಲು ಸೊ ದೀಸ್ ಆರ್ ಫಾರ್ ದ ಹೆಟ್ರೋಸೈಟ್ಸ್ clear so these cells help in the fixing atmospheric dinitrogen yes points once tanukum the monera is classified into it contain bacteria only in that one archaebacteria is totally different eubacteria is a true bacteria eubacteria again classified into autotrophic and heterotrophic autotrophics are either photosynthetic autotrophic or the chemosynthetic autotrophic photosynthetic autotrophic means also called as a cyanobacteria these are also termed as a blue green algae they have a chlorophyll a which is similar to the chlorophyll of green plants they are seen in the either freshwater form marine form or the terrestrial form they are either unicellular colonial or filamentous form the colonies are usually covered with the gelatinous sheet adar mele ondu sheet cover in blue color and dotted ones are these are the this is a gelatin sheet so they produce the blue in a polluted water body hasar color one layer develop agutte so some of them have the special cells called as heterocytes so they will fix the atmospheric nitrogen to the soil cyanobacteria kelide moor vasi idrolinu moor na point new barile
So this is a Nostoc figure given in the textbook. So this is a filamentous form. These are the individual cells and covered with the gelatinous sheet or the mucilaginous sheet. So these red color cells are nothing but the heterocytes. Yeah? So this is the autotrophic photosynthetic cyanobacteria. Now come the chemosynthetic autotrophic. ಇದಕ್ಕೂ ಇದಕ್ಕೂ ವ್ಯತ್ಯಾಸ ಅಂದರೆ ಇಲ್ಲಿ ಲೈಟ್ ಬೇಕು ಇಲ್ಲಿ ಲೈಟ್ ಬೇಡ. ಕೀಮೋಸಿಂಥೆಟಿಕ್ ಮೀನ್ಸ್ ದೀಸ್ ಬ್ಯಾಕ್ಟೀರಿಯಾ ಆಕ್ಸಿಡೈಸ್ ದ ಇನ್ಆರ್ಗ್ಯಾನಿಕ್ ಕಂಪೌಂಡ್. ಕೆಮಿಕಲ್ ರಿಯಾಕ್ಷನ್ ಮಾಡಿ, ಅದರಲ್ಲಿ ಆಕ್ಸಿಡೇಷನ್ ರಿಯಾಕ್ಷನ್ ರಿಡಕ್ಷನ್ ರಿಯಾಕ್ಷನ್ ಇರುತ್ತೆ. ಆಕ್ಸಿಡೇಷನ್ ರಿಯಾಕ್ಷನ್ ಮಾಡಿ ಎಂಥ ಕಂಪೌಂಡ್? ಇನ್ಆರ್ಗ್ಯಾನಿಕ್ ಕಂಪೌಂಡ್ ಸಚ್ ಆಸ್ ನೈಟ್ರೇಟ್ಸ್, ನೈಟ್ರೈಟ್ಸ್, ಅಮೋನಿಯಂ. ಈ ನೈಟ್ರೋಜನ್ ಸೈಕಲ್ನಲ್ಲಿ ಇವೆಲ್ಲ ಹೆಸರು nitrates, nitrites and ammonia and many other chemical compound. ಈ chemical reaction, ಈಗ oxidation ಮಾಡುತ್ತೀವಲ್ಲಿ energy release ಆಗುತ್ತೆ. ಕ್ಲಿಯರ್? ಸೊ ಈಗ ಸಿಂಪಲ್ ಎಕ್ಸಾಂಪಲ್ ಅಂತ ಹೇಳಿದರೆ ಕೆಮಿಕಲ್ ರಿಯಾಕ್ಷನ್ ಇಸ್ ಐದರ್ ಎಕ್ಸೋಥರ್ಮಿಕ್ ಆರ್ ಎಂಡೋಥರ್ಮಿಕ್. ಕೆಲವರಲ್ಲಿ ಹೀಟ್ ರಿಲೀಸ್ ಆಗುತ್ತೆ, ಕೆಲವೊಂದು ಹೀಟ್ ನಾವು ಹಾಕಬೇಕು. ಇಲ್ಲಿ ಎನರ್ಜಿ ರಿಲೀಸ್ ಆಗುತ್ತೆ. ಆಗಿ ಎನರ್ಜಿ ರಿಲೀಸ್ ಏನಾಗಿದೆಲ್ಲ, ದ್ಯಾಟ್ ಈಸ್ ಯೂಸ್ ಟು ಪ್ರೊಡ್ಯೂಸ್ ATP. ATP ಅಂದ್ರೆ, ಸೊ ದಿಸ್ ಈಸ್ ಎಡಿನೋಸೈನ್ ಟ್ರೈ ಫಾಸ್ಫೇಟ್. ನಮ್ಮ ಬಾಡಿಯಲ್ಲಿ ಯಾವುದೋ ಕೆಲಸ ಆಗಲಿ, ಸಣ್ಣ ಕೆಲಸ ದೊಡ್ಡ ಕೆಲಸ ಯಾವುದೋ ಆಗಲಿ, ನಮ್ಮ ಬಾಡಿಯಲ್ಲಿ ಆಗಲಿ ಯಾವುದೋ ಲಿವಿಂಗ್ ಆರ್ಗ್ಯಾನಿಸಮ್ ಅಲ್ಲಿ ಕೆಲಸ ಆಗಬೇಕಂದ್ರೆ ಎನರ್ಜಿ ಬೇಕು. ದ್ಯಾಟ್ ಎನರ್ಜಿ ಈಸ್ ಅವೈಲೇಬಲ್ ಇನ್ ದ ಫಾರ್ಮ್ ಆಫ್ ATP. ಈಗ ನೀವು 8th, 9th, 10th ಅಲ್ಲಿ ದ ಮೈಟೋಕಾಂಡ್ರಿಯಾಸ್ ಆರ್ ಕಾಲ್ಡ್ ಎಸ್ ಎ ಪವರ್ ಹೌಸ್ ಆಫ್ ಸೆಲ್ ಅಂತ ಓದಿರ್ಬೋದು. ಎಸ್, ರಿಮೆಂಬರ್, ಆ ಮೈಟೋಕಾಂಡ್ರಿಯಾದಲ್ಲಿ ಎನರ್ಜಿ ರಿಲೀಸ್ ಆಗೋದು ಇನ್ ದ ಫಾರ್ಮ್ ಆಫ್ ATP. ಸೊ ದ ಎನರ್ಜಿ ವಿಚ್ ಇಸ್ ರಿಲೀಸ್ ಡ್ಯೂರಿಂಗ್ ದ ಆಕ್ಸಿಡೇಷನ್ ಆಫ್ ದೀಸ್ ಕಂಪೌಂಡ್, ಇಟ್ ಈಸ್ ಯೂಸ್ ಟು ಪ್ರೊಡ್ಯೂಸ್ ದ ATP. ಸೊ ದ್ಯಾಟ್ಸ್ ವಾಟ್ ದೇ ಪ್ರೊಡ್ಯೂಸ್, ಪ್ರಿಪೇರ್ ದೇರ್ ಓನ್ ಎನರ್ಜಿ. ಸೊ ದೀಸ್ ಆರ್ ರೀಸೈಕ್ಲಿಂಗ್ ದ ನ್ಯೂಟ್ರಿಯಂಟ್. ಈಗ ರೀಸೈಕ್ಲಿಂಗ್ ಅಂತ ಹೇಳಿದ್ರೆ, ಇಫ್ ಯು ಟೇಕ್ ಎನಿ ಆರ್ಗ್ಯಾನಿಸಮ್, ಈಗ ಯಾವುದೋ ಆರ್ಗ್ಯಾನಿಸಮ್ ಬಾಡಿ ಕೆಲವೊಂದು ಕೆಮಿಕಲ್ ಇಂದ ಆಗುತ್ತೆ. ಈಗ ನಮ್ಮ ಬಾಡಿನು ಕಾರ್ಬನ್ನು, ಹೈಡ್ರೋಜನ್ನು, ನೈಟ್ರೋಜನ್ನು, ಫಾಸ್ಫರಸ್ಸು, ಸಲ್ಫರ್, ಕ್ಯಾಲ್ಶಿಯಮ್ ಇವೆಲ್ಲ ಎಲಿಮೆಂಟ್ದಿಂದ ಆಗಿದೆ. ಸೊ ಆಫ್ಟರ್ ಅವರ್ ಡೆತ್ ಆರ್ ಎನಿ ಆರ್ಗ್ಯಾನಿಸಮ್, ಯಾವುದೋ ಆರ್ಗ್ಯಾನಿಸಮ್ ಸತ್ತ ನಂತರ ಕೊಳಿತದೆ, ಡಿಕಂಪೋಸಿಷನ್ ಆಗುತ್ತೆ. ಸೊ ಆ ಡಿಕಂಪೋಸಿಷನ್ ಆಗುತ್ತೆ, ಇವೆಲ್ಲ ನ್ಯೂಟ್ರಿಯೆಂಟ್ ಮತ್ತೆ ಹೋಗಿ ನೇಚರ್ಗೆಲ್ಲ ಕೂಡುತ್ತದೆ. ಸೊ ದ್ಯಾಟ್ ಈಸ್ ನಥಿಂಗ್ ಬಟ್ ದ ರೀಸೈಕ್ಲಿಂಗ್. ಸೊ ಈ ಕೆಮಿಕಲ್ ರಿಯಾಕ್ಷನ್ ಆದ ಕೂಡಲೇ ಎನರ್ಜಿ ರಿಲೀಸ್ ಆಗ್ತದೆ. ಈ ಕೆಮಿಕಲ್ ರಿಯಾಕ್ಷನ್ದಲ್ಲಿ ಮತ್ತೆ ನೈಟ್ರೋಜನ್ನು, ಫಾಸ್ಫರಸ್ಸು, ಐರನ್ನು, ಸಲ್ಫರು ಇವೆಲ್ಲ ನೇಚರ್ಗೆಲ್ಲ ಕೂಡುತ್ತದೆ. ಮೀನ್ಸ್ ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಹೇಳಿದರೆ, ಇಲ್ಲಿ ಫೋಟೋಸಿಂಥಸ್ ಮಾಡಿ ಕಾಂಪ್ಲೆಕ್ಸ್ ಕೆಮಿಕಲ್ ಪ್ರೊಡ್ಯೂಸ್ ಮಾಡಿ ಎನರ್ಜಿ ತಯಾರಾಗುತ್ತೆ. ಇಲ್ಲಿ ಕಾಂಪ್ಲೆಕ್ಸ್ ಕೆಮಿಕಲ್ಸ್ ಎಲ್ಲ ಬ್ರೇಕ್ ಡೌನ್ ಮಾಡಿ ಅಲ್ಲಿಂದ ATP ತಯಾರು ಮಾಡುತ್ತೆ. ಆ ಕೆಮಿಕಲ್ಸು ಮತ್ತೆ ಪರ್ಯಾವರಣ ವಾಪಸ್ ಕಳಿಸ್ತದೆ. ಸೊ ದೀಸ್ ಆರ್ ದ ಕೀಮೋಸಿಂಥೆಟಿಕ್ ಆಟೋಟ್ರೋಫ್ಸ್. ಸೊ ದೀಸ್ ಆರ್ ಕಾಲ್ಡ್ ಆಸ್ ಎ ಸೈಕ್ಲಿಂಗ್ ದ ನ್ಯೂಟ್ರಿಯೆಂಟ್. ಎಸ್, ನೆಕ್ಸ್ಟ್ ಒಂದು ಹೆಟ್ರೋಟ್ರೋಫಿಕ್ ಮೊನೊಮರ್ಸ್. ಹೆಟ್ರೋಟ್ರೋಫಿಕ್ ಅಂತ ಹೇಳಿದ್ರೆ, ಸೊ ದೇ ಆರ್ ಡಿಪೆಂಡೆಂಟ್ ಆನ್ ಅದರ್ ಆರ್ಗ್ಯಾನಿಸಮ್ ಫಾರ್ ದ ಎನರ್ಜಿ ಪರ್ಪಸ್ ಅಥವಾ ಫುಡ್ ಪರ್ಪಸ್. ಎಸ್, ಸೊ ಇವು ತಮ್ಮ ಎನರ್ಜಿ ತಾವೇ ತಯಾರಿಸಿದ್ದು, ಇವು ತಮ್ಮ ಆಹಾರವನ್ನು ತಾವೇ ತಯಾರಿಸಿದ್ದು. ಸೊ ಹೆಟ್ರೋಟ್ರೋಫ್ ಮೀನ್ಸ್ ದೀಸ್ ಆರ್ ಮೋಸ್ಟ್ ಅಬಂಡೆಂಟ್ ಇನ್ ದ ನೇಚರ್. ಈಗ ನೇಚರ್ದಲ್ಲಿ ನೀವು ಎಲ್ಲೋ ಕಂಪೇರ್ ಮಾಡಿದ್ರೆ ನೀವು ಕಂಡೇ ಕಾಣಿಸ್ತು, ಹೆಟ್ರೋಟ್ರೋಫ್ಸ್ ಕಂಡೇ ಕಾಣಿಸ್ತು, ಮೋಸ್ಟ್ ಅಬಂಡೆಂಟ್ ಎಲ್ಲ ಕಡೆ ಕಾಣೋದು. ಸೊ ಮೆಜಾರಿಟಿ ಆಫ್ ಆರ್ ದ ಇಂಪಾರ್ಟೆಂಟ್ ಡಿಕಂಪೋಸರ್ಸ್. ಡಿಕಂಪೋಸರ್ಸ್ ಅಂತಂದರೆ ಕೊಳೆಯೋ ಪ್ರೋಸೆಸ್ ಎಲ್ಲ ನಡೀತಿದ್ದಲ್ಲ, ಅಲ್ಲೆಲ್ಲ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾ ಇದ್ದೇ ಇರುತ್ತೆ. ಇಫ್ ಯು ಕೀಪ್ ಎನಿ ಬಯೋಡಿಗ್ರೇಡೇಬಲ್ ಸಬ್ಸ್ಟೆನ್ಸ್, ಕೊಳೆಯುವಂಥ ವಸ್ತು ಯಾವುದೇ ಇರಲಿ, ಸಪೋಸ್ ಇಫ್ ಯು ಕೀಪ್ ದ ಪೇಪರ್ ಅಥವಾ ಕ್ಲಾತ್ ಆಗಲಿ, ವೆಜಿಟೇಬಲ್ ಆಗಲಿ, ಆಹಾರ ಆಗಲಿ, ಮಾಂಸ ಯಾವುದೋ ಆಗಲಿ, ಅವು ಕೊಳಿಲಿಕ್ಕೆ ಇವು ಬ್ಯಾಕ್ಟೀರಿಯಾನೇ ಕಾರಣ. ಸೊ ಆ ಕೊಳೆಯೋತಿಗೆ ಮಿನರಲ್ಸ್ ಎಲ್ಲ ರಿಲೀಸ್ ಆಗುತ್ತಲ್ಲ, ಅವೆಲ್ಲ ಯುಟಿಲೈಸ್ ಮಾಡಿ ಇವು ಬೆಳೆದು. ಸೊ ಅಲ್ಟಿಮೇಟ್ಲಿ ದ ಯು ಬ್ಯಾಕ್ ಮೀನ್ಸ್ ಮೊನೆರಲ್ಸ್ ಆರ್ ಕ್ಲಾಸಿಫೈಡ್ ಇಂಟು ಆರ್ಚಿ ಬ್ಯಾಕ್ಟೀರಿಯಾ, ಯು ಬ್ಯಾಕ್ಟೀರಿಯಾ. ಯು ಬ್ಯಾಕ್ಟೀರಿಯಾ ಒಳಗೆ ಒಂದೇ ಪ್ಯಾರಾಗ್ರಾಫ್ದಲ್ಲಿ ಇವೆಲ್ಲ ಕಂಟೆಂಟ್ ಕೊಟ್ಟಿದೆ. ಫಸ್ಟ್ ಒನ್ ಇಸ್ ಸೈನೋ ಬ್ಯಾಕ್ಟೀರಿಯಾ, ದೆನ್ ಕೀಮೋಸಿಂಥೆಟಿಕ್ ಅಟೋಟ್ರೋಫು, ಆಮೇಲೆ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾ. ಕ್ಲಿಯರ್? ಸೊ ದಿಸ್ ಇಸ್ ಅಬೌಟ್ ಓನ್ಲಿ ದ ಬ್ರಾಡ್ ಕ್ಲಾಸಿಫಿಕೇಶನ್. ಈಗ ಅಲ್ಲಿ ಲಾಸ್ಟ್ ಸ್ವಲ್ಪ ಕಂಟೆಂಟ್ ಇದೆ, ಟ್ರೈ ಟು ಕವರ್ ದಿಸ್ ಓರಲ್ಲಿ. ಈಗ ಇದರಲ್ಲಿ ಏನು ಬರೆಯೋದು,
ಈಗ ಬ್ಯಾಕ್ಟೀರಿಯಾ ಹ್ಯೂಮನ್ ಬೀಯಿಂಗ್ಸ್ ಬೆನಿಫಿಷಿಯಲ್ ಇರ್ಬೋದು, ಹಾರ್ಮ್ಫುಲ್ ಇರ್ಬೋದು. ಎಸ್, ಬೈ ಯೂಸಿಂಗ್ ಸಮ್ ಬ್ಯಾಕ್ಟೀರಿಯಾ ದ ಹ್ಯೂಮನ್ ಬೀಯಿಂಗ್ಸ್ ಕ್ಯಾನ್ ಎಸ್ಟಾಬ್ಲಿಷ್ ದ ಇಂಡಸ್ಟ್ರಿ ಆಲ್ಸೋ. ಈ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂತ ಹೇಳಿದ್ರೆ ನೀವು ಪ್ರತಿ ದಿವಸ ಮೊಸರು ತಿಂತೀರಿ, ಕರ್ಡ್. ಎಸ್, ಆ ಮೊಸರಾಗೋದು ನೀವು ಬ್ಯಾಕ್ಟೀರಿಯಾ ಕಾರಣದಿಂದಲೇ. ಎಸ್, ಮೊಸರು ಕರ್ಡ್ ಫಾರ್ಮೇಷನ್ ಟೇಕ್ ಪ್ಲೇಸ್ ಬೈ ದ ಇನ್ವಾಲ್ವ್ಮೆಂಟ್ ಆಫ್ ಸಮ್ ಮೈಕ್ರೋಬ್ಸ್. ಸೆಕೆಂಡ್ ಒನ್, ಈ ಕೆಲವೊಂದು ಆಂಟಿ ಬಾಡೀಸ್ ನೀವು ತಗೋತೀರಿ, ಔಷಧ ತಗೋತೀರಿ, ಆಂಟಿಬಯೋಟಿಕ್ಸ್. ಕ್ಲಿಯರ್? ಸೊ ಅವು ನೀವು ಬ್ಯಾಕ್ಟೀರಿಯಾದಿಂದಲೇ ತಯಾರಿಸಲ್ಪಟ್ಟಿದೆ. ದ ಕರ್ಡ್ ಈಸ್ ಪ್ರೊಡ್ಯೂಸ್ ಫ್ರಮ್ ಸಮ್ ಬ್ಯಾಕ್ಟೀರಿಯಾ, ಆಂಟಿಬಯೋಟಿಕ್ಸ್ ಆರ್ ಪ್ರೊಡ್ಯೂಸ್ ಫ್ರಮ್ ಸಮ್ ಬ್ಯಾಕ್ಟೀರಿಯಾ. ದೆನ್ ಸಮ್ ಎಕ್ಸಾಂಪಲ್ ಮೀನ್ಸ್ ಈ ನೈಟ್ರೋಜನ್ ಫಿಕ್ಸೇಷನ್ ಅಂತ ಹೇಳಿದ್ರು. ಸೊ ಈ ಬ್ಯಾಕ್ಟೀರಿಯಾ ಇದ್ದಿದ್ರೆ ಅಟ್ಮಾಸ್ಫಿಯರ್ ನೈಟ್ರೋಜನ್ ಫಿಕ್ಸ್ ಆಗ್ತಾ ಇರಲಿಲ್ಲ, ಗಿಡಗಳಲ್ಲಿ ನೈಟ್ರೋಜನ್ ಸಿಗ್ತಾ ಇರಲಿಲ್ಲ. ಈಗ ಸಿಂಪಲ್ ಲಾಜಿಕ್ ಅಂತ ಹೇಳಿದ್ರೆ ರೈತರು ಅಲ್ಟರ್ನೇಟ್ ಆಗಿ ಒಂದು ಮೊನೊಕಾಟ್ ಒಂದು ಡೈಕಾಟ್ ಬೆಳೆಸ್ತಾರೆ, ಸ್ಪೆಸಿಫಿಕ್ಲಿ ದ್ವಿದಳ ಧಾನ್ಯಗಳು, ಶೇಂಗಾ, ಅವರೆ, ತೊಗರಿ ಇವೆಲ್ಲ. ಸೊ ಇವುದರಲ್ಲಿ ಕೆಲವೊಂದು ಈ ಬ್ಯಾಕ್ಟೀರಿಯಾನು ಹೆಲ್ಪ್ ಆಗುತ್ತೆ. ಕ್ಲಿಯರ್? ಅವು ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ. ಸೊ ಈ ಮೂ ಬೆನಿಫಿಟ್ಸ್ ಅದು. ದ ಬ್ಯಾಕ್ಟೀರಿಯಾಸ್ ಆರ್ ಬೆನಿಫಿಷಿಯಲ್ ಫಾರ್ ದ ಹ್ಯೂಮನ್ ಬೀಯಿಂಗ್ ಇನ್ ಪ್ರೊಡಕ್ಷನ್ ಆಫ್ ದ ಕರ್ಡ್. ಸೆಕೆಂಡ್ ಒನ್, ಫಾರ್ ದ ಪ್ರೊಡಕ್ಷನ್ ಆಫ್ ಆಂಟಿಬಯೋಟಿಕ್ಸ್. ಥರ್ಡ್ ಒನ್, ದೇ ಹೆಲ್ಪ್ ಇನ್ ದ ನೈಟ್ರೋಜನ್ ಫಿಕ್ಸೇಷನ್. ಬ್ರಾಡ್ ಕ್ಲಾಸಿಫಿಕೇಶನ್, ಇಂಡಸ್ಟ್ರಿಯಲ್ ಭಾಳ ಯೂಸ್ ಮಾಡ್ಬೋದು, ನಿಮಗೆ ಕೊಟ್ಟಿದ್ದು ಬರೀ ಮೂರೇ. ಸೊ ದ ಬ್ಯಾಕ್ಟೀರಿಯಾಸ್ ಆರ್ ಸಮ್ ಟೈಮ್ ಹಾರ್ಮ್ಫುಲ್, ಹಾರ್ಮ್ಫುಲ್ ಅಂತಿದೆ. ಸೊ ಪ್ಯಾಥೋಜನ್ಸ್ ಅಂತ ಹೇಳಿದೆ, ಸಮ್ ಆರ್ ಹೆಟ್ರೋಟ್ರೋಫಿಕ್, ಸಮ್ ಆರ್ ಪ್ಯಾರಾಸೈಟಿಕ್ ಅಂತಿದೆ. ಕೆಲವೊಂದು ಬ್ಯಾಕ್ಟೀರಿಯಾ ನಿಮ್ಮ ಬಾಡಿಯಲ್ಲಿ ಹೋತ ಅಂತಿದೆ, ಕೆಲವೊಂದು ರೋಗ ಉತ್ಪತ್ತಿ ಆಗುತ್ತೆ. ಸಿಂಪ್ಲಿ ನಿಮ್ಗೆ ಯಾವುದೋ ರೋಗ ಬಂದರೆ ನೀವು ಬ್ಲಡ್ಡು, ಯುರಿನು ಬಯಾಲಜಿಕಲ್ ಲ್ಯಾಬಿಗೆ ಕೊಟ್ಟು ಟೆಸ್ಟ್ ಮಾಡ್ತೀರಿ, ಅದರಲ್ಲಿ ಯಾವ ಮೈಕ್ರೋಬ್ಸ್ ಇದೆ ಅಂತ. ಸೊ ಫಾರ್ ಎಕ್ಸಾಂಪಲ್, ವೆನಿಟಿಂಗ್ ದ ಕೊಲೆರಾ, ಟೈಫಾಯ್ಡ್, ಡಿಸೆಂಟ್ರಿ ಆ್ಯಂಡ್ ಈವನ್ ಟೆಟನಸ್ ಆರ್ ದ ಡಿಟ್ರಸ್ ಸಿಟ್ರಸ್ ಕ್ಯಾಂಕರ್, ಇವೆಲ್ಲ ಕೆಲವು ಡಿಸೀಸ್ ಇದೆ. ಅದ್ರ ಮೊನೆರಲ್ಸ್ನಲ್ಲಿ ಬ್ಯಾಕ್ಟೀರಿಯಾ ಪ್ರೊಡ್ಯೂಸ್ ಮಾಡೋದು ಕೊಲೆರಾ ಬ್ಯಾಕ್ಟೀರಿಯಾದಿಂದ ಬರುತ್ತೆ, ಟೈಫಾಯ್ಡು ಬ್ಯಾಕ್ಟೀರಿಯಾದಿಂದ ಬರುತ್ತೆ, ಟೆಟನಸ್ಸು ಬ್ಯಾಕ್ಟೀರಿಯಾದಿಂದ ಬರುತ್ತೆ, ಆ್ಯಂಡ್ ಸಿಟ್ರಸ್ ಕ್ಯಾಂಕರ್ ಅಂತೇಳಿ ಮತ್ತೊಂದು ಪ್ಲಾಂಟ್ಸಲ್ಲಿ ಬರುತ್ತೆ, ಅದು ಬ್ಯಾಕ್ಟೀರಿಯಾದಿಂದ ಬರುತ್ತೆ. ಸೊ ದೀಸ್ ಆರ್ ದ ಸಮ್ ಎಕನಾಮಿಕ್ ಆರ್ ದ ಬೆನಿಫಿಷಿಯಲ್ ಆಸ್ಪೆಕ್ಟ್ಸ್ ಫ್ರಮ್ ದ ಬ್ಯಾಕ್ಟೀರಿಯಾ. ಸೊ ದೀಸ್ ಟಾಪಿಕ್ ವಿಲ್ ಕವರ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಅಲಾಂಗ್ ವಿತ್ ಸಮ್ ಅದರ್ ಟಾಪಿಕ್ಸ್. ಕ್ಲಿಯರ್? ಸೊ ದಿಸ್ ಇಸ್ ಅಬೌಟ್ ದ ಮೊನೆರಾ. ಜಸ್ಟ್ ಗೋ ಥ್ರೂ ದ ಬೋರ್ಡ್ ಒನ್ಸ್, ಇದರ ಸ್ಕ್ರೀನ್ಶಾಟ್ ತಗೊಳ್ಳಿ, ಅದು ನಿಮ್ಮ ನೋಟ್ಸ್ ಅಥವಾ ಟೆಕ್ಸ್ಟ್ ಬುಕ್ ಕಂಪೇರ್ ಮಾಡಿ ನೀವು ನೋಟ್ಸ್ ನೀವೇ ತಯಾರು ಮಾಡ್ಕೊಳ್ಳಿ. ಸೊ ವಿ ಮೀಟ್ ಅಗೇನ್ ಇನ್ ದ ನೆಕ್ಸ್ಟ್ ವಿಡಿಯೋ. ಟಿಲ್ ದೆನ್ ಟೇಕ್ ಕೇರ್, ಗುಡ್ ಬೈ, ಹ್ಯಾವ್ ಅ ನೈಸ್ ಡೇ.